ಆದರೆ ಸತೀಶನ ಜರ್ಕಿಹೊಳವರ ಸ್ಥಾಪಿಸಿರ್ತಕ್ಕಂಥ ಮಾನವ ಬಂಧುತ್ವ ವೇದಿಕೆಯು ಇದನ್ನು ನಾಗರ ಪಂಚಮಿ ಅಂತೇಳಿ ನಾವು ಆಚರಣೆ ಮಾಡೋಂಗಿಲ್ಲ, ಇದನ್ನು ನಾವು ಬಸವ ಪಂಚಮಿ ಅಂತೇಳಿ ನಾವು ಆಚರಣೆ ಮಾಡ್ತೇವೆ. ಕಾರಣ ಇಷ್ಟೇ, ಜಗಜ್ಯೋತಿ ಬಸವಣ್ಣವರು ಇವತ್ತು ಐಕ್ಯವಾದ ದಿನ, ಇವತ್ತು ಅವರು ಐಕ್ಯವಾದ ದಿನವನ್ನು ಬಸವ ಪಂಚಮಿಯನ್ನು ಆಚರಣೆ ಬಸವ ಪಂಚಮಿ ಅಂತೇಳಿ ಆಚರಣೆ ಮಾಡೋ ಬಂದು ಅದನ್ನು ನಾಗರ ಪಂಚಮಿ ಅಂತ ಆಚರಣೆ ಮಾಡ್ತಿದ್ದಾರೆ. ಅದು ಮೊಗ್ಗತಿಯ ಒಂದು ಕಾರಣ. ಇವತ್ತೆಲ್ಲರೂ ಹೋಗಿ ನಾವೆಲ್ಲರೂ ಜೀವಿರ್ತಕ್ಕಂಥ ಒಂದು ಹಾವು ಜೀವ ಇರದೇ ಇರತಕ್ಕಂಥ ಒಂದು ಹಾವಿನ ಮೇಲೆ ಹಾಲನ್ನು ಎರೆದು ಹಾಲನ್ನು ವೇಸ್ಟ್ ಮಾಡ್ತಾ ಇದ್ದಾರೆ. ನಿಜವಾಗಿಯೂ ವಿಜ್ಞಾನಿಗಳ ಪ್ರಕಾರ, ಅದು ಸೈಂಟಿಸ್ಟ್ ಹೇಳಿರೋ ಪ್ರಕಾರ, ಹಾಲು ಹಾವು ಕುಡಿಯುವುದಿಲ್ಲ. ಒಂದು ವೇಳೆ ಹಾವು ಹಾಲು ಕುಡಿದಾದರೆ ಅದರ ದೇಹಕ್ಕೆ ಅದು ಪಚನ ಆಗುವುದಿಲ್ಲ, ಸಾಯುವ ಸಂಭವನೂ ಇರ್ತದೆ. ಅದಕ್ಕಾಗಿ ಮಾನ್ಯ ಜಗಜ್ಯೋತಿ ಬಸವಣ್ಣವರಾಗಿರ್ಬೋದು, ಅಂಬೇಡ್ಕರ್ ಆಗಿರಬಹುದು, ಹಾಗೂ ಪೆರಿಯಾರ್ ಆಗಿರ್ಬೋದು, ಎಲ್ಲರೂ ಸಹ ಈ ಹಾಲನ್ನು ವೇಸ್ಟ್ ಮಾಡದೆ ಅನಾಥ ಇರ್ತಕ್ಕಂಥ ಅಥವಾ ಕಡು ಬಡವರು ಇರ್ತಕ್ಕಂಥ ಹಾಲು ಹೌವಿನ ಸಿಗದೇ ಇರ್ತಕ್ಕಂಥ ಅಂಥ ಮಕ್ಕಳಿಗೆ ಹಾಲನ್ನು ಕೊಟ್ಟ ಒಂದು ಪೌಷ್ಟಿಕತೆಯನ್ನು ಅವರಿಗೆ ತುಂಬ್ರಿ ಅನ್ನೋತಕ್ಕಂಥ ಒಂದು ನಮಗೆ ಒಳ್ಳೆಯ ಮೆಸೇಜನ್ನು ಕೊಟ್ಟಿದ್ದಾರೆ. ಅದನ್ನು ನಾವು ಮಾನ್ಯ ಸನ್ಮಾನ್ಯ ಸತೀಶನ ಜರ್ಕಿಹೊಳವರ ಒಂದು ಮಾನವ ಬಂಧುತ್ವ ವೇದಿಕೆಯ ಕಾರ್ಯಕ್ರಮದ ಅಡಿಯಲ್ಲಿ ಅಥವಾ ಅವರ ಅಡಿಯಲ್ಲಿ ಇರ್ತಕ್ಕಂಥ ವಿವಿಧ ಸಂಘಟನೆಗಳ ಅಡಿಯಲ್ಲಿ ಇವತ್ತು ನಾವು ಮುದ್ದು ಮಕ್ಕಳಿಗೆ ಹಾಲು ಬಿಸ್ಕಿಟು ಮತ್ತು ಬ್ರೆಡ್ಡನ್ನು ಕೊಟ್ಟು ಮತ್ತು ಅವರಿಗೆ ಈಗ ನಾವೆಲ್ಲರೂ ಸಾಮಾಜಿಕ ಅಂತರದಲ್ಲಿ ನಾವೆಲ್ಲ ಇರಬೇಕಾಗಿದೆ. ಈ ಕೋವಿಡ್ ರೋಗ ಬಂದಿದ್ದ ಕಾರಣ ಅವರಿಗೆ ಕೆಲವೊಂದಷ್ಟು ಮಾಸ್ಕ್ಗಳನ್ನು ಕೊಟ್ಟು ನಾವು ಕೇಳಲು ಸಹಾಯವನ್ನು ಮಾಡಲು ಬಂದಿದ್ದೀವಿ. ಈಗಿರ್ತಕ್ಕಂಥ ಸಂಘಟಕರು ರಮೇಶ್ ಪೂಜಾರಿ ಅವರಾಗಿರ್ಬೋದು, ಶಾನೂರ್ ಅವರಾಗಿರ್ಬೋದು, ನಾವೆಲ್ಲರಿಗೆ ವಂದನೆಗಳನ್ನು ಸಲ್ಲಿಸ್ತಾ ಅದೇ ನಮ್ಮ ಸತೀಶ್ ಜಾರಕಿಹೊಳಿ ಅವರ ಆಪ್ತ ಸಹಾಯಕರು ಅಲ್ಲಿ ಮತ್ತು ಅಲ್ಲಿ ಕೆಲಸ ಮಾಡ್ತಕ್ಕಂಥ ನಮ್ಮ ಕಾಜಿ ಸರ್ ಈ ಕಾರ್ಯಕ್ರಮಕ್ಕೆ ಅತಿಥಿ ಆಗಿದ್ದಾರೆ. ಅದೇ ರೀತಿ ಮಂಜುವರು ಬಂದಿದ್ದಾರೆ, ಶಟ್ಯಪ್ಪ ಅವರು ಮತ್ತು ನಮ್ಮ ಮಂಜು ಶನೂರ್ ಅವರು ಎಲ್ಲರೂ ಬಂದು ಇವತ್ತಿನ ದಿನ ನಾವು ಒಂದು ಈ ಕಾರ್ಯಕ್ರಮಕ್ಕೆ ಅಲ್ಪೋಪ ಒಂದು ಸಹಾಯವನ್ನು ಮಾಡಿದ್ದೇವೆ. ನಮಗೆಲ್ಲರಿಗೆ ನೀವು ಸಹಾಯ ಮಾಡಿದ್ದಕ್ಕಾಗಿ ಅನಂತಕೋಟಿ ನಮ್ಮ ಮನಸ್ಸು. ಬೆಳೆದಾಗ ನಮ್ಮ ಊರಿನಲ್ಲಿ ಉಳಿಬೇಕು ಇದಲ್ಲ ಕೊಡ್ರಿ ಬರ್ರಿ ಎಲ್ಲ ಹೋಗ್ಬಿಡ್ರಿ. ನಾಗರ ಪಂಚಮಿ ಅಂತ ಹೇಳಿ ಊರಿನ ಎಲ್ಲ ಜನರು ಆಚರಿಸ್ತಾ ಇರ್ಬೋದು, ಆದರೆ ಸತೀಶನ ಜರ್ಕಿಹೊಳವರ ಸ್ಥಾಪಿಸಿರ್ತಕ್ಕಂಥ ಮಾನವ ಬಂಧುತ್ವ ವೇದಿಕೆಯು ಇದನ್ನು ನಾಗರ ಪಂಚಮಿ ಅಂತೇಳಿ ನಾವು ಆಚರಣೆ ಮಾಡೋಂಗಿಲ್ಲ, ಇದನ್ನು ನಾವು ಬಸವ ಪಂಚಮಿ ಅಂತೇಳಿ ನಾವು ಆಚರಣೆ ಮಾಡ್ತೇವೆ. ಕಾರಣ ಇಷ್ಟೇ, ಜಗಜ್ಯೋತಿ ಬಸವಣ್ಣವರು ಇವತ್ತು ಐಕ್ಯವಾದ ದಿನ, ಇವತ್ತು ಅವರು ಐಕ್ಯವಾದ ದಿನವನ್ನು ಬಸವ ಪಂಚಮಿಯನ್ನು ಆಚರಣೆ ಬಸವ ಪಂಚಮಿ ಅಂತೇಳಿ ಆಚರಣೆ ಮಾಡೋ ಬಂದು ಅದನ್ನು ನಾಗರ ಪಂಚಮಿ ಅಂತ ಆಚರಣೆ ಮಾಡ್ತಿದ್ದಾರೆ. ಅದು ಮೊಗ್ಗತಿಯ ಒಂದು ಕಾರಣ. ಇವತ್ತೆಲ್ಲರೂ ಹೋಗಿ ನಾವೆಲ್ಲರೂ ಜೀವಿರ್ತಕ್ಕಂಥ ಒಂದು ಹಾವು ಜೀವ ಇರದೇ ಇರತಕ್ಕಂಥ ಒಂದು ಹಾವಿನ ಮೇಲೆ ಹಾಲನ್ನು ಎರೆದು ಹಾಲನ್ನು ವೇಸ್ಟ್ ಮಾಡ್ತಾ ಇದ್ದಾರೆ. ನಿಜವಾಗಿಯೂ ವಿಜ್ಞಾನಿಗಳ ಪ್ರಕಾರ, ಅದು ಸೈಂಟಿಸ್ಟ್ ಹೇಳಿರೋ ಪ್ರಕಾರ, ಹಾವು ಕುಡಿಯುವುದಿಲ್ಲ. ಒಂದು ವೇಳೆ ಹಾವು ಹಾಲು ಕುಡಿದಾದರೆ ಅದರ ದೇಹಕ್ಕೆ ಅದು ಪಚನ ಆಗುವುದಿಲ್ಲ, ಸಾಯುವ ಸಂಭವನೂ ಇರ್ತದೆ. ಅದಕ್ಕಾಗಿ ಮಾನ್ಯ ಜಗಜ್ಯೋತಿ ಬಸವಣ್ಣವರಾಗಿರ್ಬೋದು, ಅಂಬೇಡ್ಕರ್ ಆಗಿರ್ಬೋದು, ಹಾಗೂ ಪೆರಿಯಾರ್ ಆಗಿರ್ಬೋದು, ಎಲ್ಲರೂ ಸಹ ಈ ಹಾಲನ್ನು ವೇಸ್ಟ್ ಮಾಡದೆ ಅನಾಥ ಇರ್ತಕ್ಕಂಥ ಅಥವಾ ಕಡು ಬಡವರು ಇರ್ತಕ್ಕಂಥ ಹಾಲು ಹೌವಿನ ಸಿಗದೇ ಇರ್ತಕ್ಕಂಥ ಅಂಥ ಮಕ್ಕಳಿಗೆ ಈ ಹಾಲನ್ನು ಕೊಟ್ಟ ಒಂದು ಪೌಷ್ಟಿಕತೆಯನ್ನು ಅವರಿಗೆ ತುಂಬ್ರಿ ಅನ್ನೋತಕ್ಕಂಥ ಒಂದು ನಮಗೆ ಒಳ್ಳೆಯ ಮೆಸೇಜನ್ನು ಕೊಟ್ಟಿದ್ದಾರೆ. ಅದನ್ನು ನಾವು ಮಾನ್ಯ
ಸನ್ಮಾನ್ಯ ಸದಸ್ಯನ ಜರಕಿಹೊಳವರ ಒಂದು ಮಾನವ ಬಂಧುತ್ವ ವೇದಿಕೆಯ ಕಾರ್ಯಕ್ರಮದ ಅಡಿಯಲ್ಲಿ ಅಥವಾ ಅವರು ಅವರ ಅಡಿಯಲ್ಲಿ ಇರತಕ್ಕಂಥ ವಿವಿಧ ಸಂಘಟನೆಗಳ ಅಡಿಯಲ್ಲಿ ಇವತ್ತು ನಾವು ಮುದ್ದು ಮಕ್ಕಳಿಗೆ ಹಾಲು ಬಿಸ್ಕೆಟು ಮತ್ತು ಬ್ರೆಡ್ ಅನ್ನು ಕೊಟ್ಟು ಮತ್ತು ಅವರಿಗೆ ಈಗ ನಾವೆಲ್ಲರೂ ಸಾಮಾಜಿಕ ಅಂತರದಲ್ಲಿ ನಾವೆಲ್ಲ ಇರಬೇಕಾಗಿದೆ. ಈ ಕೋವಿಡ್ ರೋಗ ಬಂದಿದ್ದ ಕಾರಣ ಅವರಿಗೆ ಕೆಲವೊಂದಷ್ಟು ಮಾಸ್ಕ್ಗಳನ್ನು ಕೊಟ್ಟು ನಾವು ಕೈಲಾದ್ರೂ ಸಹಾಯವನ್ನು ಮಾಡಲು ಬಂದಿದ್ದೀವಿ. ಈಗಿರ್ತಕ್ಕಂಥ ಸಂಘಟಕರು ರಮೇಶ್ ಪೂಜಾರಿ ಅವರಾಗಿರ್ಬೋದು, ಶಾನೂರು ಅವರಾಗಿರ್ಬೋದು, ನಾವೆಲ್ಲರಿಗೆ ವಂದನೆಗಳನ್ನು ಸಲ್ಲಿಸ್ತಾ ಅದೇ ನಮ್ಮ ಸತೀಶ್ ಜಾರಕಿಹೊಳಿ ಅವರ ಆಪ್ತ ಸಹಾಯಕರು ಅಲ್ಲಿ ಮತ್ತು ಅಲ್ಲಿ ಕೆಲಸ ಮಾಡ್ತಕ್ಕಂಥ ನಮ್ಮ ಕಾದಿಸರು ಈ ಕಾರ್ಯಕ್ರಮಕ್ಕೆ ಅತಿಥಿ ಆಗಿದ್ದಾರೆ. ಅದೇ ರೀತಿ ಮಂಜು ಅವರು ಬಂದಿದ್ದಾರೆ, ಶಟ್ಯಪ್ಪ ಅವರು ಮತ್ತು ನಮ್ಮ ಮಂಜು ಶಾನೂರು ಅವರು ಎಲ್ಲರೂ ಬಂದು ಇವತ್ತಿನ ದಿನ ನಾವು ಒಂದು ಈ ಕಾರ್ಯಕ್ರಮಕ್ಕೆ ಅಲ್ಪೋಪ ಒಂದು ಸಹಾಯವನ್ನು ಮಾಡಿದ್ದೇವೆ. ನಮ್ಮ ನಮಗೆಲ್ಲರಿಗೆ ನೀವು ಸಹಾಯ ಮಾಡಿದ್ದಕ್ಕಾಗಿ ಅನಂತಕೋಟಿ ನಮ್ಮನ್ನು ಅನುಸರಿಸ್ತೀವಿ. ಬೆಳೆದಾಗ ನಮ್ಮ ಊರಲ್ಲಿ ಹುಡುಗಾಟ ಇತ್ತಲ್ಲ ಬರ್ರಿ ಎಲ್ಲ ಕಲ್ಪವೃಕ್ಷ ಆರೋಗ್ಯಧಾಮ ಹೆಲ್ತ್ ಕೇರ್ ಸೆಂಟರ್ ನಮ್ಮಲ್ಲಿ ಬುದ್ಧಿಮಾಂದ್ಯತೆ, ಆಲ್ಝೈಮರ್ಸ್, ಪಾರ್ಕಿನ್ಸನ್ಸ್, ಮಾನಸಿಕ ಮತ್ತು ದೈಹಿಕ ಪುನರ್ವಸತಿ, ಪಾರ್ಶ್ವವಾಯು ಮುಂತಾದ ಸಮಸ್ಯೆಗಳಿಗೆ ವಾರದ ಎಲ್ಲಾ ದಿನಗಳಲ್ಲಿ ಚಿಕಿತ್ಸೆ ನೀಡಲಾಗುತ್ತದೆ. ಸುಂದರವಾದ ಪರಿಸರದಲ್ಲಿರುವ ನಮ್ಮ ಆರೋಗ್ಯ ಧಾಮವು ಸ್ವಚ್ಛ ಮತ್ತು ಉತ್ತಮವಾದ ಕೊಠಡಿಗಳನ್ನು ಹೊಂದಿದ್ದು ಶುಚಿಯಾದ ಊಟ ವಸತಿಯ ವ್ಯವಸ್ಥೆ ಇದೆ. ನಿಮ್ಮೆಲ್ಲಾ ಸಮಸ್ಯೆಗಳಿಗೆ ನಮ್ಮಲ್ಲಿದೆ ಉತ್ತಮ ಪರಿಹಾರ. ಕಲ್ಪವೃಕ್ಷ ಆರೋಗ್ಯಧಾಮ ಹೆಲ್ತ್ ಕೇರ್ ಸೆಂಟರ್, ಕೆಂಗೇರಿ, ಮೈಸೂರು ರೋಡ್ ಮತ್ತು ರಿಂಗ್ ರೋಡ್, ಬಾಣಸವಾಡಿ. ಮೊಬೈಲ್ ನಂಬರ್ 9483342695, 9632983695, 9448244695, ಅನದರ್ ನಂಬರ್ 9482302695. ಕಲ್ಪವೃಕ್ಷ ಆರೋಗ್ಯಧಾಮ ಹೆಲ್ತ್ ಕೇರ್ ಸೆಂಟರ್ ನಮ್ಮಲ್ಲಿ ಬುದ್ಧಿಮಾಂದ್ಯತೆ, ಆಲ್ಝೈಮರ್ಸ್, ಪಾರ್ಕಿನ್ಸನ್ಸ್, ಮಾನಸಿಕ ಮತ್ತು ದೈಹಿಕ ಪುನರ್ವಸತಿ, ಪಾರ್ಶ್ವವಾಯು ಮುಂತಾದ ಸಮಸ್ಯೆಗಳಿಗೆ ವಾರದ ಎಲ್ಲಾ ದಿನಗಳಲ್ಲಿ ಚಿಕಿತ್ಸೆ ನೀಡಲಾಗುತ್ತದೆ. ಸುಂದರವಾದ ಪರಿಸರದಲ್ಲಿರುವ ನಮ್ಮ ಆರೋಗ್ಯ ಧಾಮವು ಸ್ವಚ್ಛ ಮತ್ತು ಉತ್ತಮವಾದ ಕೊಠಡಿಗಳನ್ನು ಹೊಂದಿದ್ದು ಶುಚಿಯಾದ ಊಟ ವಸತಿಯ ವ್ಯವಸ್ಥೆ ಇದೆ. ನಿಮ್ಮೆಲ್ಲಾ ಸಮಸ್ಯೆಗಳಿಗೆ ನಮ್ಮಲ್ಲಿದೆ ಉತ್ತಮ ಪರಿಹಾರ. ಕಲ್ಪವೃಕ್ಷ ಆರೋಗ್ಯಧಾಮ ಹೆಲ್ತ್ ಕೇರ್ ಸೆಂಟರ್, ಕೆಂಗೇರಿ, ಮೈಸೂರು ರೋಡ್ ಮತ್ತು ರಿಂಗ್ ರೋಡ್, ಬಾಣಸವಾಡಿ. ಮೊಬೈಲ್ ನಂಬರ್ 9483342695, 9632983695, 9448244695, ಅನದರ್ ನಂಬರ್ 9482302695.
ರಾಘವೇಂದ್ರ ಜ್ಯೋತಿಷಾಲಯ ಕಷ್ಟಕಾಲದಲ್ಲಿ ಕಾಮಧೇನು ನಿಮ್ಮ ಸಮಸ್ಯೆಗಳಿಗೆ ಇಲ್ಲಿದೆ ಪರಿಹಾರದ ಮಾರ್ಗಮಂದಿರ ಶ್ರೀ ರಾಘವೇಂದ್ರ ಜ್ಯೋತಿಷಾಲಯ ಪಂಡಿತ್ ಶ್ರೀ ಪಿ ಎಂ ಶರ್ಮಾ ನಂಬಿಕೆ ಇಲ್ಲದಿದ್ದರೆ ಅಮೃತ ಕೂಡ ವಿಷವಾಗುತ್ತದೆ ಕಷ್ಟ ನಷ್ಟ ಎಲ್ಲರ ಜೀವನದಲ್ಲಿ ಇರುತ್ತದೆ ದೇವರ ಶಕ್ತಿಯ ಮುಂದೆ ಯಾವ ಶಕ್ತಿಯೂ ದೊಡ್ಡದಲ್ಲ ಆದರೆ ಸಮಸ್ಯೆಗಳಿಗೆ ಅದರದೇ ಆದ ಪರಿಹಾರ ಇರುತ್ತದೆ ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಕೆಲವೇ ದಿನಗಳಲ್ಲಿ ಪರಿಹಾರ ಶತಸಿದ್ಧ ಸಮಸ್ಯೆಗಳಾದ ವಿದ್ಯೆ ಉದ್ಯೋಗ ಆರೋಗ್ಯ ಸಂತಾನ ಸಾಲಬಾಧೆ ವ್ಯಾಪಾರ ಹಣಕಾಸು ಮದುವೆ ದಾಂಪತ್ಯ ಕಲಹ ಪ್ರೇಮ ವಿಚಾರ ಕೋರ್ಟ್ ಕೇಸ್ ರಾಜಕೀಯ ಹಾಗೂ ಇನ್ನಿತರ ಕಠಿಣ ಗುಪ್ತ ಸಮಸ್ಯೆಗಳಿಗೆ ಕೆಲವೇ ದಿನಗಳಲ್ಲಿ ಪರಿಹಾರ ಮಾಡಿಕೊಡುತ್ತಾರೆ ವಿಶೇಷ ಸೂಚನೆ ಧನವಶ ಜನವಶ ಶತ್ರುನಾಶ ಸ್ತ್ರೀ ಪುರುಷ ಪ್ರೇಮ ಸ್ತಂಭನ ದಿಗ್ಬಂಧನ ಉಚ್ಚಾತನಾದಂಥ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಸರ್ವಾಭಿಷ್ಟ ಸಿದ್ಧಿಯ ದೈವಿಕ ಪೂಜಾ ಶಕ್ತಿಯಿಂದ ಪರಿಹಾರ ಶತಸಿದ್ಧ ಶ್ರೀ ರಾಘವೇಂದ್ರ ಜ್ಯೋತಿಷಾಲಯದಿಂದ ನಿಮ್ಮ ಸಮಸ್ಯೆಗಳಿಗೆ ದೂರವಾಣಿಯ ಮುಖಾಂತರ ಪರಿಹಾರ ಖಚಿತ ಪಂಡಿತ್ ಪಿ ಎಂ ಶರ್ಮಾ ದೂರವಾಣಿ ಸಂಖ್ಯೆ 9731256246 9731256246 ಆರೋಗ್ಯ ನಿರ್ವಹಣೆ ಸಂಸ್ಥೆ ಒಂದು ವರ್ಷದಲ್ಲಿ ಉಚಿತ ತರಬೇತಿ ಗ್ರಾಮೀಣ ಬಾಲಕಿಯರಿಗೆ ನರ್ಸಿಂಗ್ ಸಹಾಯಕಾರಿಯಾಗಿದೆ ಹಳ್ಳಿಗಳು ಭಾರತದ 72%ರಷ್ಟಿದೆ ಮತ್ತು ಈ ಗ್ರಾಮಗಳನ್ನು ಹೊರತುಪಡಿಸಿ ಭಾರತವು ಪ್ರಗತಿ ಹೊಂದಲು ಸಾಧ್ಯವಿಲ್ಲ ಭವಿಷ್ಯದ ಭಾರತದ ತಯಾರಕರು ಆಗಿರುವ ನಮ್ಮ ಗ್ರಾಮಸ್ಥರಿಗೆ ವಿಶೇಷವಾಗಿ ಗ್ರಾಮೀಣ ಯುವತಿಯರಿಗೆ ಅವಕಾಶಗಳು ಲಭ್ಯವಾಗಬೇಕು ಈ ಗ್ರಾಮೀಣ ಬಾಲಕಿಯರಿಗೆ ನರ್ಸಿಂಗ್ ಸಹಾಯಕ ತರಬೇತಿಯನ್ನು ಆಯ್ಕೆ ಮಾಡಲಾಗಿದೆ ಏಕೆಂದರೆ ಈ ತರಬೇತಿಯ ಅವಧಿ ಕೇವಲ ಒಂದು ವರ್ಷ ಮತ್ತು ತರಬೇತಿ ಮುಗಿದ ಕೂಡಲೇ ಉದ್ಯೋಗವನ್ನು ಹುಡುಕುವ ವ್ಯಾಪ್ತಿ ವಿಸ್ತಾರವಾಗಿದೆ ವೃತ್ತಿ ಜೀವನವನ್ನು ಮುಂದುವರಿಸಲು ಆಸಕ್ತಿ ಹೊಂದಿರುವ ವ್ಯಕ್ತಿಗಳಿಗೆ ತರಬೇತಿ ಅತ್ಯುತ್ತಮ ಅವಕಾಶವಾಗಿದೆ ಅವರ ವೈಯಕ್ತಿಕ ಜೀವನದಲ್ಲಿ ಅವರು ಯಾವುದೇ ತೊಂದರೆಗಳು ಚಿಂತೆಗಳು ಮತ್ತು ದುಃಖಗಳನ್ನು ಎದುರಿಸುವುದಿಲ್ಲ ಅವರು ಉದ್ಯೋಗದಲ್ಲಿ ಇರುವ ಕಾರಣ ಭವಿಷ್ಯದಲ್ಲಿ ಅವರ ಸಂಗಾತಿಯು